ಹರಳಿಗೆ ಅರಿಯುವ ಗುರುವಿನ ಗುಡಿಯ ಗುಡಿಯ ಮೇಲೆ ನೋಡ ಮುತ್ತಿನ ತೆನೆಯ ತೆರೆಯ ತೆರೆಯ ಅವನ ಹಾಡು ಹೇಳುವುದವ ಅದಕ್ಕಿಂತ ಮುಂಚಿತವಾಗಿ ಒಂದು ಕಡೆ ಜ್ಞಾನಿಗಳಂತಾರ ತಮ್ಮ ಮಾತಿನ ಮಾತು ಹಿಂಗ ಹೇಳ್ತಾರ ಏನ್ ಹೇಳ್ತಾರೆ ಮಾತಿನಲ್ಲಿ ಮಾತು ಸಾರ ಸಜ್ಜನರ ಸಂಘ ಹೆಜ್ಜನ್ನು ಸವಿದಂತೆ ಸವಿದಂತೆ ಸಾರ ಸಜ್ಜನರ ಸಂಘ ಹೆಜ್ಜನ್ನು ಸವಿದಂತೆ ದೂರ ದುರ್ಜನರ ಸಂಘ ಬಚ್ಚನರ ಅಜ್ಜನಂತೆ ಸರ್ವಜ್ಞ ಅಂತ ಹೇಳಿದ್ರು ಹೆಂಗ್ರ ಮಾತ ಹೆಂಗಂದ್ರ ಮಾತೇನಂತದ ಬೀರಮ್ಮ ಏನ್ರಿ ಮಾತು ಇವತ್ತು ನಾವು ನೀವು ಎಲ್ಲರೂ ಕೂಡಿ ಎಂತವ್ರ ಸಂಘ ಮಾಡಬೇಕಾಗ್ಯದ ಇಂತವ್ರ ಸಂಘದಲ್ಲಿ ಏನಂತಾರಕ್ಕ ಹೆಂಡ್ರು ಮಾತು ಕೇಳ್ತಾರೆ ಹೆಂಡ್ರು ಕೊಡಂತ ಯಾಕ ಮಕ್ಕ ಮನೆ ಮನೆ ಮುಂದೆ ಬರ್ತದೆ ನೀ ಏನ್ ತಿಳ್ಕೊಂಡಿದಿ ಅನ್ನ ಸ್ವಲ್ಪ ದಂಧೆ ಕಡಿಮೆ ಮಾಡ್ರಿ ಕಡವ್ರೆ ಬೀರಣ್ಣ ದಾರು ಕೊಡೋರ ಸಂಘ ಮಾಡಿದ್ರೆ ಹೆಂಡ್ರು ಜಲ್ದಿ ಮಾತು ಕೇಳ್ತಾರ ಅಂತ ನೀ ತಿಳ್ಕೊಂಡಿದಿ ಕೇಳ್ತಾರೆ ನೀ ಎದುರ ಮಾತು ತಪ್ಪು ತಿಳ್ಕೊಂಡಿನಿ ಹೆಂಗ್ರಿ ಮಾಡು ನಾವು ಸಾರ ಸಜ್ಜನರ ಸಂಘ ಮಾಡ್ಬೇಕಾಗ್ಯದ ಸಂಘಪೇಟವ್ರ ಸಂಘ ಜರ ಮಾಡಿದೇವ ಅಂದ್ರ ಏನಕ್ಕದ ಅಲ್ಲಿ ನಾಲ್ಕು ಬುದ್ಧಿ ಮಾತು ಸಂಗಿಲ್ಲ ತತ್ವದ ಮಾತು ಸಂಗಿಲ್ಲ ಅಲ್ಲಿ ಬುದ್ಧಿ ಮಾತು ಇಲ್ಲ ಏನೂ ಇಲ್ಲ ತಮ್ಮ ದಾರು ಕರೆಂಟ್ ಎಲ್ಲ ಕತ್ತೀರಿ ಇನ್ನು ಮತ್ತೇನ್ ದಾರುವನ್ನು ಬಹಳ ಸೆಲೆಕ್ಟ್ ಮಾಡಿದೇನ ದಾರು ಕರೆಂಟ್ ಎಲ್ಲ ಕೊಡ್ರಿ ಅದಕ್ಕೆ ತಾನೆ ಕೊಟ್ರಿ ಅದು ಅವ್ರ ಮಾತು ಹೇಳೋಣ ಕೊಡ್ಕೊಡ್ ಬಗ್ಗೆ ಯಾನ್ ಹೇಳಿ ನೋಡು ದಾರು ಕೊಡುವವರು ಬೇರಪ್ಪರ ಮಕ್ಕಳು ಬೇರೆ ಕೊಡುವವರು ಬೇರಪ್ಪರ ಮಕ್ಕಳು ಪಾಕೆಟ್ ಕೊಡುವವರು ಪಾರ್ವತಿ ಮಕ್ಕಳು ಸಿಂಧಿ ಕೊಡುವವರು ಶಿವನ ಮಕ್ಕಳು ಒಟ್ಟರೆ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು ನೋಡು ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು ಚೆನ್ನಾಗತ್ತೀರಿ ಬೇರಣ್ಣ ಮತ್ತ ನಮ್ ಹೆಮ್ಮೆನಾರು ಹುಡುಗ ಮತ್ತೆ ಚಿಕ್ಕ ದಗ್ಗ ಮಡಿ ಹುಡುಗ ಮತ್ತು ದಾರು ಕುಡಿಯೋ ತೂರ್ಯಾರ ಮಕ್ಕಳು ಮಕ್ಕಳು ಕುಡಿಬೇಕು ನೀನ್ ದಾರು ಕುಡಿಬೇಕು ಹುಟ್ಟೆ ಅದಕ್ಕೆ ಸಾಯಿಲ್ ಅಕ್ಕ ಮತ್ತೆ ಕುಡಿಬೇಕು ದಾರು ಕುಡಿದ್ರೆ ಸಾಯಿಲ್ ಒಂದು ತಿಂದು ಕುಡಿದು ಎಂಜಾಯ್ ಮಾಡಿ ಸಾಕ್ತಾವ್ ಯಾಕೋಡ ನಿನಗೊಂದು ಮಾತು ಹೇಳ್ತೀನಿ ದಾರು ಕುಡಿದ್ರಿಂದ ನಾವಿಲ್ಲ ಬಹಳ ನುಕ್ಸಾನ ನಿಮಗಿಲ್ಲ ತಲೆ ಕೆಟ್ಟದ ಹೆಂಗ ದಾರು ಕುಡಿದ್ರೆ ನುಕ್ಸಾನ ಮೂರು ಲಾಭ ನಿಮ್ಗೆ ಗೊತ್ತಿಲ್ಲ ಕುಡಿಯಿಂದ ಮೂರು ಲಾಭ ಕೇಳ ಹೇಳ್ತೀರಿ ಹೇಳು ದಾರು ಕುಡಿದ್ರೆ ನಾ ಕಡೆಯಂಗಿಲ್ಲ ಇದು ಒಳ್ಳೆ ಲಾಭ ದಾರು ಕುಡಿದ್ರೆ ಮನೆ ತುಡುಗ ಹೆಂಗಿಲ್ಲ ಇದು ಎರಡನೇ ಲಾಭ ದಾರು ಕುಡಿದ್ರೆ ಹೊಟ್ಟೆ ಚಡ್ಡೆ ಬರಂಗಿಲ್ಲ ಶಬಾಶ್ ಇವು ಮೂರ್ ಲಾಭ ಅದ ಎಷ್ಟು ಲಾಭ ಇವ ಒಂದೇ ಲಾಭ ಏನಾರ ದಾರು ಕುಡಿದ್ರೆ ನಾ ಕಡೆಯಂಗಿಲ್ಲ ಹೆಂಗ್ ಕೇಳಲ್ಲ